देशभक्ति अंदर कल्लु मण्णु गिड नदी जेड कंब अथवा व्यक्ति इवेल देशभक्ति अंद्रे देश जन जन हकु जन समानते शतशतमान सामीरार वर्ष देश एससी एसटी ओबीसी शूद्र हाकि बेड़िया ना मुरदी मुरियावन इवर सर्व स्वतंत्रनि इन्यावत् गुलामर इवर स्वतंत्र हाराड़ पक्ष बदकबोद बाबा साहेब तम पत्रिक बरतार अरे ना स्वतंत्र आगदीव इलाक बेड अंत स्वतंत्र बदक बाबा साहेब अंबेडकर आशे इतल अदक तीर यार हच्चे नावे इपत् वर्ष आद ना ओट हाकद्री अदे अद मनि अद हल अद केस अदे बड़तन आोट हाकि एमएलए आगे व्यक्ति दौड़ बंगले दौड़ कार दौड़ भूमि दौड़ आस्ती उतान हंग पगार एस्टी रोक बरत निम हण ओटिन हकन को राजू रानी हट हुट ऐन पद्धति पद्धति ना कत्रे हकी गर्भ चील तरगुदी इन मुं राजू रानी हटे हुटंगोटिन डब्बी राज हुटार अच्छे बाबा साहेब अंबेडकर हेतर अच्छरी आगे विषयव इवत् ना हेतनी बाबा साहेब डाक्टर बी आर अंबेडकर तम ओद बरह अध्ययन होराट इडी जीवितवधि विचार तोरली याक ना गुलामरिद्दीवि याक ना अस्पृश्यरागिद्दीवि याक ना इनोब्र कई कड़े केस पट्टी ऊट इल मई मेले बटे नमक ताकत् कड़मे ताकत् मात्र बहलते ऐन बंद शक्ति ऐति एंत वो वज्जी वस्तु को ताकत् नम इंतु बहुश गुलामी मदल ना राज महाराजरवा नम मई ऐन राज महाराज रक्त हरीता अंत बाबा साहेब अंबेडकर संशय बंद अद्र बे अध्ययन बाबा साहेब अंबेडकर लंडन हर लंडन वो सार्वजनिक ग्रंथालय तम अपूर्णवा एरने बारे लंडन हल्ले सार्वजनिक ग्रंथालय कैप्टन स्टंटन अंत व्यक्ति बहुत पुस्तक ओद्तार बाबा साहेब कैप्टन स्टंटन यार कैप्टन स्टंटन यार अंद्र संस्थान संस्थान राज आड़ नमल आव पुना भाग पुना पेशवे बाजीराव ब्राह्मण पेशवे बाजीरावन आस्थान आ भाग अधिकारी कैप्टन स्टंटन कार्य निर्वहितर पुस्तक ओद्त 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 बाबा साहेब अंबेडकर यारू कूड़ा नंबलार्द सत्य बैल भीमा कोरेगांव कैप्टन स्टंटन नेतृत्व में पेशवे बाजीरावन सैन्य सरी बड़ी या ब्रिटिश वशपड़को बंद आ पेशवे बाजीरावन सैन्य मात्र प्रांत अद वश आगे अदन आगे आवत्ली महा सैनिक सिद्धनाक भीमनाक रत्नाक अंत केवल 500 जन सैनिक इटकु 28 सवि पेशवे ब्राह्मणर वे रात्रि सीधे बरदीर इतिहास बाबा साहेब लंडन विचित्रीतार 500 जन वे 56 जन बरतार वब्ब मनुष्य 56 जन युद्ध कड़े 10,000 बर कदरे दल इत आने वंटी तलवार बंदूक इवर 5,000 जन केवल 500 जन 28,000 जनर हंग सोलसी सोलसी जन यार सामान्य जनर इवर निजवाद राज महाराज रक्तवर आवत बाबा साहेब अंबेडकर कन्फर्म आगे सो आव बंद भीमा कोरेगांव कोरेगांव भीमा नदी दड़ी सर्च मातर अलग जनर सेरस्तार सेरसद बड़क अली सुमार 49 जन आ युद्ध असुनी वीर मरण ऐन जन इतार गोरी गोरी मेल कोरेगांव विजय स्तंभ निर्माण आगे अद सूते कंटे बंदिता बाबा साहेब बंद स्वच्छ मास्तार स्वच्छ मासी 1818 ನನ್ನ ಜನ
ತಮ್ಮ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಬಾಬಾ ಸಾಹೇಬರದು ನಾನು ಹೋರಾಟ ಮಾಡ್ತಿದ್ದೆ ನಮ್ಮ ಜನರಿಗೆ ಸ್ವಾತಂತ್ರ್ಯ ಸಿಗಲಿ ನೌಕರಿ ಸಿಗಲಿ ಎಲ್ಲ ಹೇಳಿದ್ರಲ್ಲ ಅವರಿಗೆ ನಮಗೆ ಅವಕಾಶಗಳು ಸಿಗಲಿ ಅಂತ ಆದ್ರೆ ಈ ಹೋರಾಟ ನನಕ್ಕಿಂತಲೂ ಮೊದಲು ನನ್ನ ಪೂರ್ವಜರಾಗಿರತಕ್ಕಂತ ಸಿದ್ದನಾಗ ಭೀಮರಾಕ ಅವರು 1818 ರಲ್ಲಿ 500 ಜನ ಸೈನಿಕರು ಸೇರಿ 28000 ಜನ ಪೇಶ್ವರ ಬ್ರಾಹ್ಮಣರನ್ನ ಶೆಗೆಬಡದನ ಸ್ವಾತಂತ್ರ್ಯ ಅವತ ತಗೊಂಡು ಬಂದಾರೆ ಆದ್ರೆ ವಿಚಿತ್ರ ನೋಡಿ ಬೆನ್ನೆಲ್ಲ ಅವರ ಕೈಗಲ್ಲ ಮನೋವಾದಿಗಳ ಇತಿಹಾಸ ಬರೆಯೋರಲ್ಲ ಭಾರತದ ಯಾವ ಇತಿಹಾಸದಲ್ಲಿ ಇದನ್ನ ದಾಖಲೆ ಮಾಡಲಿಲ್ಲ ಇದರ ಇತಿಹಾಸ ನಮಗೆ ಸಿಕ್ಕಿದ್ದು ಹೊರಗಡೆ ದೇಶದ ಲೈಬ್ರರಿ ಒಳಗಡೆ ಇತಿಹಾಸ ಸಿಕ್ಕಿದೆ ಒಂದು ದಾಖಲೆ ಈಗಾದ್ರೂ ಅರ್ಥ ಆಯ್ತಾ ನೀವು ಯಾರು ಗುಲಾಮರಲ್ಲ ಆದ್ರೆ ನೀವು ಗುಲಾಮರ ಅಂತ ನಿಮ್ಮ ತಲೆ ಒಳಗಡೆ ಒಂದು ವೈರಸ್ ಹಾಕಿರೋ ನೀವು ಎಸ್ಸಿ ಎಸ್ಟಿ ಓಬಿಸಿಗಳು ನೀವು ನಮ್ಮ ಕೆಲಸ ಮಾಡುವಂತ ಆಳುಗಳು ಕೂಲಿ ಆಳುಗಳು ಕೀಳು ಜಾತಿಯವರು ಅಂತ ಹೇಳಿ ನಿಮ್ಮ ತಲೆಯಾಗ ವೈರಸ್ ಹಾಕಿರೋ ನೀವು ಅದನ್ನ ನಂಬಿಟ್ರಿ ಬಿಡಪ್ಪ ನಮ್ದೇನು ಇಷ್ಟ ಐತಿ ಇಷ್ಟ ನಮ್ಮ ಜೀವನ ಬಾಳಗರ ನಮ್ಮ ಮಕ್ಕಳ ಸಾಲಿ ಕಲಿತ ಏನೋ ನೌಕರಿ ಹಿಡಿಬಹುದು ಅಟ್ ಮುಂದೆ ಹೋಗ್ಬೋದು ಇಷ್ಟ ಅಂತ ನೀವು ತಿಳ್ಕೊಂಡಿರಿ ಆದ್ರೆ ನೀವು ಕುತ್ತಿರ್ತಕ್ಕಂತ ಎಲ್ಲಾ ಎಸ್ಸಿ ಎಸ್ಟಿ ಓಬಿಸಿಗಳು ಅರ್ಥ ಮಾಡ್ಕೊಡಿ ನೀವು ಯಾರು ಗುಲಾಮರಲ್ಲ ನಿಮ್ಮ ಮೈಲ್ ಹರಿತಿರುವಂತದ್ದು ಸಿದ್ದನಾಕ ಭೀಮನಾಕ ಅಂತ ವೀರ ರಕ್ತ ಹರಿತಾ ಇದೆ ಬಾಬಾ ಸಂಬೇಡ್ಕರ್ ಅಂತ ವೀರ ರಕ್ತ ಹರಿತಾ ಇದೆ ಇವತ್ತು ನಿಮ್ಮ ಮೈಂಡ್ನಲ್ಲಿ ನಾವು ಶೂದ್ರರಿದ್ದೀವಿ ನಾವು ಕೆಜಿಯಾತಿರೋನ ಡಿಲೀಟ್ ಮಾಡಿಬಿಡ್ರಿ ಅದನ್ನ ಯಾಕಂದ್ರೆ ನಮ್ಮ ಮೈಲ್ ಹರಿತಿರೋದು ರಾಜ ಮಹಾರಾಜರ ರಕ್ತ ಅದಕ್ಕೆ ಇತಿಹಾಸ ಇತಿಹಾಸದ ಪುರಾವೆ ಇದೆ ಅದಕ್ಕೆ ಹಾಗಾಗಿ ಬಾಬಾ ಸಾಹೇಬರ ಹೋರಾಟ ಹೇಳಿದ್ರಲ್ಲ ಸಾಹೇಬರು ಅವರು 9 ಭಾಷೆಗಳ ಪಂಡಿತರಾಗಿದ್ದರು ಅನೇಕ ದೇಶ ವಿದೇಶಗಳನ್ನ ಸುತ್ತಿ ಪದವಿ ಪಡೆದಿದ್ದರು ನಾನು ಇವತ್ತು ಎಸ್ಎಸ್ಎಲ್ಸಿ ಪೇಲು ಪಿಯುಸಿ ಪೇಲು ಡಿಗ್ರಿ ಪಡೆಕೊಂಡ ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡ್ತೀವಿ ಮಾಡ್ತೀವಾ ಇಲ್ಲೋ ಕೋಟಿ ಕೋಟಿ ಆಸ್ತಿ ಸಂಪಾದನೆ ಮಾಡ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನಸ್ಸು ಮಾಡಿದ್ರೆ ನಾನು ಹಣ ಮಾಡಬೇಕು ನಾನು ದುಡ್ಡು ಮಾಡಬೇಕು ನಾನು ಹೆಸರು ಮಾಡಬೇಕು ನಾನು ಪ್ರಧಾನಮಂತ್ರಿ ಆಗಬೇಕು ನಾನು ಮತ್ತೊಂದಾಗಬೇಕು ಮುಗದೊಂದಾಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನಾದರೂ ಸ್ವಾರ್ಥ ಮನೋಭಾವನೆ ಹುಟ್ಟಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಗತ್ತಿಗೆ ನಂಬರ್ 1 ಶ್ರೀಮಂತ ಇರ್ತಿದ್ರು ಜಗತ್ತಿಗೆ ಈ ಅದಾನಿ ಅಂಬಾನಿ ಇದರಲ್ಲ ಇವರು ಯಾರು ಇರ್ತಿರಲಿಲ್ಲ ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಇಡೀ ಜೀವಿತಾವಧಿ ಅವರು ಹೋರಾಟವನ್ನ ಮಾಡಿದ್ದು ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಎಂದು ನನ್ನ ಜನ ಪ್ರಧಾನಮಂತ್ರಿ ಆಗಬೇಕು ಯಾರನ್ನ ಜಾತಿ ಹೆಸರಿನ ಮೇಲೆ ಹೊಡೆದರಲ್ಲ ಜಾತಿ ಹೆಸರಿನ ಮೇಲೆ ತುಳಿದ್ರಲ್ಲ ಜಾತಿ ಹೆಸರಿನ ಮೇಲೆ ಇವರನ್ನ ಕೀಳ್ಜಾತಿಯವರು ಅಂದ್ರಲ್ಲ ಜಾತಿ ಹೆಸರಿನ ಮೇಲೆ ಇವರಿಗೆ ಶಿಕ್ಷಣ ಕೊಡಲಿಲ್ಲ ಉದ್ಯೋಗ ಕೊಡಲಿಲ್ಲ ಹೊಲ ಕೊಡಲಿಲ್ಲ ಮನಿ ಕೊಡಲಿಲ್ಲ ಎಲ್ಲಕ್ಕೆ ನೆಮ್ಮದಿ ಕೊಡಲಿಲ್ಲ ಅಂತ ಜನರನ್ನ ಈ ದೇಶದ ಪ್ರಧಾನಮಂತ್ರಿ ಆಗೋದನ್ನ ನಾನು ನೋಡಬೇಕು ಕಣ್ಣಾರೆ ನೋಡಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಕಂಡಿದ್ರು ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಎಂದೂ ಕನಸು ಕಾಣಲಿಲ್ಲ ನಾವೆಲ್ಲ ಸ್ವಾರ್ಥಿಗಳಿದ್ದೀವಿ ಎಲ್ಲ ಒಂದು ಕಡೆ ನನ್ನ ಮಗ ಅಲ್ಲಿ ಸಾಲಿ ಕಲಿಬೇಕು ನನ್ನ ಸಮಾಜದವರು ಅಲ್ಲಿ ಹೋಗಬೇಕು ನನ್ನ ಸಮಾಜದವರು ಹಿಂಗಾಗಬೇಕು ನಾವೆಲ್ಲ ಸ್ವಾರ್ಥಿಗಳಿದ್ದೀವಿ ವಿಚಾರ ಮಾಡ್ರಿ ಬಾಬಾ ಸಾಹೇಬರನ್ನ ಜಾತಿಗೆ ಸೀಮಿತ ಮಾಡಿದ್ರಿ ಕೆಲವೊಂದಿಷ್ಟು ಜನ ಜಾತಿಗೆ ಸೀಮಿತ ಏ ಅವರು ಎಸ್ಸಿ ಇದ್ದಾರೆ ಏ ಅವರು ಹೊಲೆಯರದಾರ ಅದು ನೇರವಾಗಿ ಎದ್ದು ಹೇಳ್ಬಿಡ್ತೀನಿ ಅದನ್ನು ಜಾತಿ ಮಾಡಿದ್ರೆ ಅವರು ಹೊಲೆಯರದಾರ ಅಥವಾ ಅವರು ಮಾದಿಗರದಾರ ಕೆಲವೊಂದು ಕಡೆ ಅದನ್ನು ಅಂತಾರೆ ಕೆಲವೊಂದು ಕಡೆ ಅದನ್ನು ಅಂತಾರೆ ಬಾಬಾ ಸಾಹೇಬರು ಎಲ್ಲಾದರೂ ಇದನ್ನ ಈ ಜಾತಿಯನ್ನೋ ಹೆಸರನ್ನ ಎಲ್ಲಾದರೂ ಮೆನ್ಷನ್ ಮಾಡ್ಯಾರ ಬಾಬಾ ಸಾಹೇಬರು ಮಾಡಿದ್ದಾರೆ ಎಲ್ಲಾದರೂ ಒಂದು ವೇಳೆ ಬಾಬಾ ಸಾಹೇಬರು ಜಾತಿ ಅಥವಾ ಸ್ವಜಾತಿಯ ಪ್ರೀತಿ ಅವರಿಗೆ ಏನಾದರೂ ಇತ್ತಂದ್ರೆ 2 ವರ್ಷ 11 ತಿಂಗಳು 18 ದಿನ ಭಾರತದ ಸಂವಿಧಾನ ಬರೆದಿರತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತನ್ನ ಜಾತಿಗಾಗಿ ಕೇವಲ 5% ಮೀಸಲಾತಿಯನ್ನು ಏನಾದರೂ ಮನಸ್ಸು ಮಾಡಿಲ್ಲ ಅಂತ ಅವರು ವಿಶ್ವ ಮಾನ್ಯತೆ ಸಿಕ್ಕಿದ್ದಿ ಏನಾದರೂ ಅವ್ರು ಮನಸ್ಸು ಮಾಡಿದ್ರೆ ಈಗ ನಾವು ಜಾತಿ ನನ್ನ ಜಾತಿ ನನ್ನ ಜಾತಿ ನಾವು ಬಡದಿರ್ತೀವಲ್ಲ ನನ್ನ ಜಾತಿ ಅಂತ ಬಾಬಾ ಸಾಹೇಬರು ಏನಾದರೂ ಮನಸ್ಸು ಮಾಡಿದ್ರೆ ಒಂದು 5% ಎಲ್ಲರೂ ಒಂದು ಮೂಲೆ ಸ್ಪೆಷಲ್ ರಿಸರ್ವೇಷನ್ ನಾನು ಹುಟ್ಟಿದ ಜಾತಿಗೆ 5% ಮೀಸಲಾತಿ ಅಂತಿದ್ರೆ ಇವತ್ತು ಈ ದೇಶದಲ್ಲಿ ಇರತಕ್ಕಂತ ಪಂಚ ಜಾತಿ ಅಥವಾ ನಾವು ಯಾರೋ ಆ ಜಾತಿ ಹುಟ್ಟಿದವರು ಅವರ ಮನೆಗೆ 4-5 ನೌಕರಿ ಬರ್ತಿದ್ದು ಅವರು ಜಾತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಲಿಲ್ಲ ನಾ ಹುಟ್ಟಿದ ಜಾತಿ ಇರಲಿ ನಾ ಹುಟ್ಟದೇ ಇರುವಂತ ಜಾತಿ ಇರಲಿ ಎಲ್ಲರಿಗೂ ಸಮಾನತೆ ಸಿಗಬೇಕು ಇವತ್ತು ಈ ದೇಶದಲ್ಲಿ ಇರುವಂತ ಎಸ್ಸಿಗಳಿಗೆ ಮೀಸಲಾತಿ ಇದೆ ಹೊಲೆ ಮಾದಿಗರಿಗೆ ಅಂತ ಎಲ್ಲಿ ಮೀಸಲಾತಿ ಇಲ್ಲ ಐತೇನ್ರಿ ಎಲ್ಲಾದರೂ ಎಸ್ಸಿ ಎಸ್ಟಿ ಓಬಿಸಿಗಳಿಗೆ ಮೀಸಲಾತಿ ಇದೆ ಅಥವಾ ಯಾರು ನೌಕರಿಯಿಂದ ಹಿಂದುಳಿದ್ರು ವಂಚಿತರಾದ್ರು ಅಕ್ಷರದಿಂದ ವಂಚಿತರಾದ್ರು ಅವರಿಗೆ ಮೀಸಲಾತಿ ಇದೆ ಆದ್ರೆ ನಾವು ಬಾಬಾ ಸಾಹೇಬರನ್ನ ಜಗಜೀವನ್ ರಾಮ್ ಅವರನ್ನ ಬಸವಣ್ಣ ಅವರನ್ನ ಪೂಲೆ ಅವರನ್ನ ಶಾಹು ಮಹಾರಾಜರನ್ನ ಅಯ್ಯನ್ ಕಾಳಿ ಅವರನ್ನ ರಾಮಸ್ವಾಮಿ ಪೆರಿಯಾರ್ ನಾಯಕರ್ ಅವರನ್ನ ಎಲ್ಲರನ್ನ ಜಾತಿಗೆ ಸೀಮಿತ ಮಾಡ್ತಾ ಹೊರಟಿದ್ವಿ ಇದು ಬೇಕಾಗಿದ್ದು ಮನೋವಾದಿಗಳಿಗಿದೆ ಅವರು ನೀವೇನೇ ಮಾಡಲಿ ಜಾತಿಗಳು ಅವರಿಗೆ ಬಹಳ ಮುಖ್ಯ ಯಾಕೆ ಜಾತಿ ಬಂದ್ರೆ ನಾವು ಜಗಳಾಡ್ತೀವಲ್ಲ ಅವರು ಎಂದೂ ಕೂಡ ಜಾತಿಯನ್ನ ಮಾಡಲ್ಲ ಆದ್ರೂ ನಾವು ಯಾಕೆ ಜಾತಿ ಗಂಟು ಬಿದ್ದೀವಿ
ಜಾತಿ ನೋಡಿ ಇನ್ನೊಂದು ನೀವು ಪ್ರಶ್ನೆ ಮಾಡಬಹುದು ಹಾಗಾದ್ರೆ ಬಾಬಾ ಸಾಹೇಬ್ ಜಾತಿ ಮಾಡ್ಲಿ ಅಂದ್ರೆ ಜಾತಿ ಆಧಾರದ ಮೇಲೆ ಯಾಕೆ ಮೀಸಲಾತಿ ಕೊಟ್ಟರಿ ಅವರು ಬಹಳ ಜನ ಮನೋವಾದಿಗಳು ಅಥವಾ ಕುತಂತ್ರಿಗಳು ಇದನ್ನ ಪ್ರಶ್ನೆ ಕೇಳ್ತಾರೆ ನಾನು ಬಾಬಾ ಸಾಹೇಬ್ರು ಜಾತಿ ಮಾಡ್ಲಿಲ್ಲ ಜಾತಿ ನಿವಾರಣೆಗೆ ಹೋರಾಟ ಮಾಡಿದ್ರು ಅಂತ ಹೇಳ್ತೀರಿ ಅಂದ್ರೆ ಬಾಬಾ ಸಾಹೇಬ್ರು ಜಾತಿ ಆಧಾರದ ಮೇಲೆ ಮೀಸಲಾತಿ ಕೊಟ್ಟಾರಲ್ಲ ಎಸ್ಸಿ ಗಳಿಗೆ ಇಷ್ಟು ಎಸ್ಟಿ ಗಳಿಗೆ ಇಷ್ಟು ಓಬಿಸಿ ಗಳಿಗೆ ಇಷ್ಟು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂತ ಜಾತಿ ಅಲ್ಲ ನಿಮ್ಮ ಕುಲಬಾಂಧವ ಪುಷ್ಯಮಿತ್ರ ಶುಂಗ ಅಂತಕಂತ ಒಬ್ಬ ವ್ಯಕ್ತಿ 2000 ವರ್ಷಗಳ ಹಿಂದೆ ಜಾತಿಗಳನ್ನು ಕಂಡುಹಿಡಿದು ಈ ದೇಶದಲ್ಲಿ ಇರುವಂತ ಶೂದ್ರರನ್ನ ಅತಿ ಶೂದ್ರರನ್ನ ಗುಲಾಮರನ್ನಾಗಿ ಮಾಡಿರತಕ್ಕಂತ ವ್ಯವಸ್ಥೆ ಇದೆಯಲ್ಲ ಅವರು ಯಾವ ಜಾತಿಗಳನ್ನು ಸೃಷ್ಟಿ ಮಾಡಿ ನಮ್ಮನ್ನ ಗುಲಾಮಗಿರಿ ಮಾಡಿದ್ರು ಅದೇ ಜಾತಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ಕೊಟ್ಟು ಮೇಲೆ ತರಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಇದು ಸತ್ಯ ಬಾಬಾ ಸಾಹೇಬ್ರು ಮಾಡಿರ್ತಕ್ಕಂಥ ಜಾತಿ ಅಲ್ಲವ ನೀವು ಮಾಡಿದ ಜಾತಿ ಯಾವ ಜಾತಿ ಆದ್ರೆ ಅಯ್ಯವ ಎಸ್ ಸಿ ಇಲ್ಲಿರ್ಬೇಕಂದ್ರಲ್ಲ ಅಯ್ಯವ ಎಸ್ ಸಿ ನೀವು ಮ್ಯಾಲ ಬರ್ಬೇಕಂತ ಬಾಬಾ ಸಾಹೇಬ್ರು ಬರೆದ್ರು ಕಾಯ್ದೆ ಸೃಷ್ಟಿ ಮಾಡಿದ್ರು ಬಾಬಾ ಸಾಹೇಬ್ ಈಗ ನೋಡಪ್ಪ ತಪ್ಪು ತಿಳ್ಕೊಬಾರ್ದು ನೀವೆಲ್ಲ ನಾವು ಸತ್ಯವಾಗಿ ಸತ್ಯವನ್ನ ಮಾತಾಡ್ತೀವಿ ಒಬ್ಬ ಮನುಷ್ಯ ಜೀವಿತಾವಧಿ ದುಡಿದ್ರೆ ಎಷ್ಟು ದುಡಿಬೋದಪ್ಪ ಹೊಲ ಏನೋ ಕೂಲಿ ಕೆಲಸ ಕೂಲಿನೋ ನಾರಿನೋ ಶ್ರಮ ವಹಿಸಿ ಹೊಲದಾಗ ದುಡಿದ್ರೆ ಒಂದು 20-30 ವರ್ಷಗಳ ಕಾಲ ದುಡಿದ್ರೆ ಒಂದು 10 ಎಕರೆ ಜಮೀನು ಗಳಿಸಕ್ಕಾಗೋದಿಲ್ಲ ಅಕ್ಕತೆ ಸರ್ ಒಂದು 10 ಎಕರೆ ಜಮೀನು ಗಳಿಸಬೇಕಾದ್ರೆ ಹಬ್ಬ ಬಂದ್ರೆ ಬಹಳ ಇತಿಹಾಸ ಆಗೋಯ್ತದೆ ಆದ್ರೆ ಇವತ್ತು ಈ ದೇಶದಲ್ಲಿ ಇರುವಂತ ದೊಡ್ಡ ದೊಡ್ಡ ಜಮೀನ್ದಾರ 1000 ಎಕರೆ 200 ಎಕರೆ ಕೂರಿಗೆ ಮಾರಿಗೆ ಕಣ್ಣು ಕಾಣಿಸಿದ್ದು ಮುಗುಲು ಮುಟ್ಟತ್ತ ಜಮೀನುಗಳು ಎಲ್ಲಿಂದ ಬಂದು ನಿಮಗ ಹೆಂಗ್ ಗಳಿಸಿದ್ರಿ ನೀವು ದುಡಿದ್ರ್ಯಾ ಬೆವರು ಸುರಿಸಿದ್ರ್ಯಾ ಇಲ್ಲ ಯಾವಾಗ ಸಂಸ್ಥಾನಗಳು 500ಕ್ಕಿಂತಲೂ ಹೆಚ್ಚು ಸಂಸ್ಥಾನಗಳು ಭಾರತ ಸರ್ಕಾರ ಜೊತೆ ವಿಲೀನ ಆಗುವಂತ ಸಂದರ್ಭ ಇತ್ತು ಆವಾಗ ನೀವು ರಾಜ ಮಹಾರಾಜರಿಗೆ ಯಾರು ಆತ್ರಾಗಿದ್ರಿ ಅವರಿಗೆ ರಾಜ ಮಹಾರಾಜರು ಕುತಂತ್ರದಿಂದ 1000 ಎಕರೆ 500 ಎಕರೆ 10,000 ಎಕರೆ ಬರೆದ್ರು ನೋಡಪ್ಪ ಐತಿ ನೀನು ಬರ್ಯಾಕತ್ತೀನಿ ನೀ ತಗೋ ಈಗ ನಂತರ ನಮ್ಮನ್ನ ನೋಡ್ಕೊ ನಮಗೊಂದು ಅರ್ಧ ಕೊಡು ಅನ್ನುವಂತ ಭಾವನೆ ಇತಿಹಾಸ ಇದನ್ನ ಹೇಳ್ತಿರ್ತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉಳ್ಳುವವನೇ ಒಡೆಯ ಅವತ್ತಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವ್ರು ತಂದ್ರೆ ಅದನ್ನ ಮೊದಲು ಕಾಯ್ದೆ ಯಾರು ಯಾವ ಭೂಮಿಯನ್ನ ಉಳ್ವೆ ಮಾಡ್ತಾ ಇದಾರೋ ಅವರೇ ಅದಕ್ಕೆ ಮಾಲಕರಂತೆ ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಯ್ದೆ ಪ್ರಕಾರ ತಂದ್ರೆ ಹಾಗಾಗಿ ನಾವು ಈ ಮೀಸಲಾತಿ ಮೂಲಕವಾಗಿ ಯಾವುದೇ ಭೂಮಿ ಪಡೆದುಕೊಳ್ಳಿ ಅಥವಾ ಯಾವುದೇ ನೌಕರಿ ಪಡೆದುಕೊಳ್ಳಿ ಅಥವಾ ಶಿಕ್ಷಣ ಪಡೆದುಕೊಳ್ಳಿ ಅದು ಯಾರ ಉಪಕಾರವೂ ಅಲ್ಲ ಅಥವಾ ಅದನ್ನು ಯಾರು ನಿಂದನೆ ಮಾಡುವಂತ ಅವಶ್ಯಕತೆ ಇಲ್ಲ ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಈ ದೇಶದ ಮೂಲ ನಿವಾಸಿಗಳಾಗಿದ್ದ ಕಾರಣ ನಮ್ಮನ್ನ ಹಕ್ಕಾಗಿ ಅದನ್ನು ಕೊಟ್ಟಿದ್ದಾರೆ ಹಕ್ಕಾಗಿ ಅದನ್ನು ತೆಗೆದುಕೊಳ್ತೀವಿ ಅದನ್ನು ಪ್ರಶ್ನೆ ಮಾಡುವಂತ ತಾಕತ್ತು ನಿಮ್ಗೆ ಯಾರಿಗೂ ಇಲ್ಲ ಅನ್ನುವಂತ ಮಾತನ್ನ ಈ ವೇದಿಕೆ ಮೂಲಕ ಹೇಳ್ತಾ ಇನ್ನೂ ಅನೇಕ ವಿಚಾರಗಳಿದ್ದಾವೆ ಬಾಬಾ ಸಾಹೇಬ್ರಂದ್ರೆ ಕೇವಲ ಭಾಷಣದ ವಸ್ತು ಅಲ್ಲ ಅವರು ಅಥವಾ ಎಸ್ಸಿ ಎಸ್ಟಿ ಒಬಿಸಿ ಜನರಿಗೆ ಅಷ್ಟೇ ಅವರು ಹೋರಾಟ ಮಾಡಲಿಲ್ಲ ಅವರಿಗಾಗಿ ಈ ದೇಶದಲ್ಲಿ ಇರ್ತಕ್ಕಂತ ಎಲ್ಲಾ ಜನರಿಗೆ ಎಲ್ಲಾ ವರ್ಗದ ಜನರಿಗೆ ಎಲ್ಲಾ ಧರ್ಮದ ಜನರಿಗೆ ಕ್ರಿಶ್ಚಿಯನ್ ಇರ್ಬೋದು ಮುಸ್ಲಿಂ ಇರ್ಬೋದು ಸಿಖ್ ಇರ್ಬೋದು ಇಸಾಯಿ ಇರ್ಬೋದು ಪಾರ್ಸಿ ಇರ್ಬೋದು ಜೈನ್ ಇರ್ಬೋದು ಬೌದ್ಧ ಇರ್ಬೋದು ಇನ್ನೂ ಅನೇಕ ಧರ್ಮಗಳದಾವ ಧರ್ಮಗಳ ಆಧಾರಿತವಾಗಿಯೂ ಸಹ ಜಾತಿಗಳ ಆಧಾರಿತವಾಗಿಯೂ ಸಹ ಮಾನವೀಯತೆ ನೆಲೆ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ ಮಾನವೀಯತೆ ನೆಲೆ ಮೇಲೆ ಪ್ರತಿವರೆಗೂ ನೋಡ್ರಿ ಈಗ ಸಮಾನತೆ ಅಂದ್ರೆ ಹೆಂಗ ಒಬ್ಬ ಮನುಷ್ಯಪ್ಪ ನಾನು ದುಡಿತಾ ಇದ್ದೀನಿ ನನಗೊಂದು 1,000 ರೂಪಾಯಿ ಇವತ್ತು ಪಗಾರ ಸಿಗುತ್ತೆ ನನ್ನಂತ ಒಬ್ಬ ಮನುಷ್ಯನ ಅಂಬಾನಿ ದುಡಿತಾ ಇದ್ದಾನ ಅವ್ನು 1 ಕೋಟಿ ರೂಪಾಯಿ ಒಂದು ದಿವಸ ಗಳಿಸಾಗತ್ತ ಇದು ದೊಡ್ಡ ಆರ್ಥಿಕ ಅಸಮಾನತೆ ಇದು ಒಬ್ಬ 1 ಕೋಟಿ ಗಳಿಸ್ತಾನ ಒಬ್ಬ 1,500 ಗಳಿಸಾಕತ್ತಾನ ಒಬ್ಬ 200 ಗಳಿಸಾಕತ್ತಾನ ಇದಕ್ಕೇನತ್ರ ಅಸಮಾನತೆ ಅಂತಾರೆ ಇದಕ್ಕೆ ಇದರಲ್ಲಿ ಸಮಾನತೆ ಬರ್ಬೇಕಂತೇಳಿ ಬಾಬಾ ಸಾಹೇಬ್ರ ಕನಸಾಗಿತ್ತು ಇವತ್ತಿನ ಎಲ್ಲ ಹೋಟಾಕಿ ಒಬ್ಬನ ಎಂಎಲ್ಎ ಮಾಡಾಕತ್ರಿ ಒಬ್ಬರು ಆಗಲೇ ಹೇಳಿದ್ರಲ್ಲ ಓಟಿನ ಡಬ್ಬಿಯಲ್ಲಿ ರಾಜ ಹೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ಏನಿತ್ತು ಯಾವ ಓಟಿನ ಹಕ್ಕನ್ನ ಕೊಟ್ಟ ಬಳಿಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಬಳಿಕ ಅವ್ರು ಏನ್ ಅನ್ಕೋತಾರೆ ಅಂದ್ರೆ ಈ ದೇಶದಲ್ಲಿ ಇರುವಂತ ಏನೊಂದು 500 ಚಿಲ್ಲರೆ ಸಂಸ್ಥಾನಗಳಿದ್ದು ಆ 500 ಚಿಲ್ಲರೆ ಸಂಸ್ಥಾನಗಳಲ್ಲಿ ರಾಣಿಗಳಿದ್ರು ಆ ರಾಣಿ ಹೊಟ್ಟೆಗನ ರಾಜಗಳು ಹುಡ್ತಿದ್ರು ಆ ರಾಜರನ್ನ ರಾಜರು ಅಂತ ಕರಿತಿದ್ವಿ ನಾವು ಆಯಾ ಪ್ರಾಂತಿಕ ಇವರೇ ರಾಜರು ರಾಣಿ ಹೊಟ್ಟೆ ಹುಟ್ಟಿನ ಅವನ ರಾಜ ಈ ವ್ಯವಸ್ಥೆಗೆ ನಾ ಕತ್ತರಿ ಹಾಕಿನಿ ಓಟಿನ ಹಕ್ಕನ್ನ ಕೊಡುವ ಮೂಲಕ ರಾಜಗಳು ರಾಣಿ ಹೊಟ್ಟೆ ಹುಟ್ಟುವಂತ ಏನು ಪದ್ಧತಿ ಇತ್ತಲ್ಲ ಈ ಪದ್ಧತಿಗೆ ನಾನು ಕತ್ತರಿ ಹಾಕಿ ಗರ್ಭ ಚೀಲವನ್ನು ತೆಗೆದು ಹೊರಗುವುದಿನಿ ಇನ್ನು ಮುಂದೆ ರಾಜಗಳು ರಾಣಿ ಹೊಟ್ಟೆ ಹುಟ್ಟಂಗಿಲ್ಲ ಓಟಿನ ಡಬ್ಬಿಯೊಳಗೆ ರಾಜ ಹುಡ್ತಾರೆ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತು ಹೇಳ್ತಾರೆ ಮತ್ತೆ ಅವ್ರನ್ನ ರಾಜರನ್ನ ಮಾಡೋ ಯಾರಂದ್ರೆ ನೀವು ಏನ್ ನಿಮ್ಗೆ ಓಟ್ ಕೊಟ್ಟಿವಲ್ಲ ನೀವೇನಪ್ಪಾ ಅಂದ್ರೆ ಓಟ್ ಹಾಕಿ ಅವ್ರನ್ನ ರಾಜರನ್ನ ಮಾಡ್ಬೇಕು ನಿಮ್ಗೆ ಯಾರು ಬೇಕೋ ಅವ್ರನ್ನ ಹಾಗಾದ್ರೆ ಈಗ ಸುಮಾರು ಒಂದು 73 ವರ್ಷ ಆಯ್ತು ದೇಶಕ್ಕೆ ಸ್ವತಂತ್ರ ಸಿಕ್ಕು ಈಗ ನಾವು ಒಂದು ಅವಲೋಕನ ಮಾಡೋಣ
ಬಾಬಾ ಸಾಹೇಬ್ ಹೇಳಿದ್ರು ರಾಣಿ ಹೊಟ್ಟೆ ಆಪರೇಷನ್ ಮಾಡಿದ್ನಿ, ಇನ್ನು ಮುಂದೆ ರಾಣಿ ಹೊಟ್ಟೆಗ ರಾಜರು ಹುಟ್ಟಂಗಿಲ್ಲ, ನೀವು ಹಾಕೋ ಓಟ್ನಿಂದ ರಾಜರು ಹುಟ್ಟತಾರೋ ಅಂದ್ರೆ ಅದರ ಅರ್ಥ ಏನಂದ್ರೆ ಒಬ್ಬ ರಾಜ. ಈಗ ನಮ್ದು ಜಮಖಂಡಿ ಪಟವರ್ಧನ ಸಂಸ್ಥಾನ, ನಿಮ್ದು ಗೋರ್ಪಡೆ ಸಂಸ್ಥಾನ ಮುದೋಳ. ಮುದೋಳದ ರಾಜರು ಗೋರ್ಪಡೆ ಅಂದ್ರೆ ಗೋರ್ಪಡೆ ಮಣಿತನದವರ ಮತ್ತೆ ಹೊಳ್ಳಿ ಅವರ ರಾಜರು. 20 ವರ್ಷ ಆದೊಳಗೆ ಮತ್ತೊಬ್ಬ ರಾಜ, 40 ವರ್ಷ ಆದೊಳಗೆ ಮತ್ತೊಬ್ಬ, ಅವರು ಮಣಿತನದವರ. ಇದು ಹೋಗ್ಬೇಕು, ಪ್ರತಿಯೊಬ್ಬರಿಗೂ ಹೊಸ ಹೊಸ ಅವಕಾಶಗಳು ಸಿಗಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸಿತ್ತು. ಅದು ನನಸಾಗಿದೆಯಾ? ಖಂಡಿತ ಆಗಿಲ್ಲ. ಹೆಂಗಾಗಿಲ್ಲ ಅಂದ್ರ 73 ವರ್ಷಗಳಲ್ಲಿ ಅತಿ ಹೆಚ್ಚು ನಮ್ಮ ದೇಶವನ್ನು ಆಳಿರತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ಯಾರ ರಾಣಿ ಹೊಟ್ಟಿ ಕತ್ರಿ ಹಾಕಿನಿ, ನೀವು ಹಾಕಿರ್ತಕ್ಕಂಥ ಓಟಿನ ಮೂಲಕ ರಾಜ ಹುಟ್ಟದಂತಂದ್ರ ಗಾಂಧಿ ಪರಿವಾರದಲ್ಲಿ ಪ್ರಥಮ ಪ್ರಧಾನಮಂತ್ರಿ ನೆಹರು, ಎರಡನೇ ಪ್ರಧಾನಮಂತ್ರಿ ಭಾರತದ ಇಂದಿರಾ ಗಾಂಧಿ, ಮೂರನೇ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ, ನಾಲ್ಕನೇ ಪ್ರಧಾನಮಂತ್ರಿ ತಯಾರಿ ರಾಹುಲ್ ಗಾಂಧಿ. ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ಇದು ಪೀಡಿ ದರ್ ಪೀಡಿ ಅಂದ್ರೆ ತಲೆಮಾರುಗಳಿಂದ ಒಬ್ಬನ ರಾಜ ಆಗಬಾರದು ಅಂತ ಹೇಳಿ ನಾ ಇದನ್ನ ಹೊಟ್ಟಿನ ಕೊಟ್ಟನ ತಂದ್ರೆ ಇವರು ಯಾವ ರೀತಿ ಆಗ್ತಾ ಇದಾರ? ಅವ್ರು ಕಂಡಿರ್ತಕ್ಕಂಥ ಕನಸು ನನಸಾಯ್ತಾ? ವಾಸ್ತವದಲ್ಲಿ ನಾವು ಕಾರ್ಯಕ್ರಮಗಳನ್ನಾಗ್ಲಿ ಅಥವಾ ಉಪನ್ಯಾಸಕರಾಗ್ಲಿ ನಾವೆಲ್ಲರೂ ಯಾಕೆ ಸೇರ್ತೀವಿ ಅಂದ್ರ ನಾವು ನಮ್ಮ ಹಕ್ಕನ್ನ ಕಳ್ಕೊಂಡಿವಿ. ದೇಶಕ್ಕೆ ಸ್ವತಂತ್ರ ಸಿಕ್ಕರು ನಮಗೆ ಸ್ವತಂತ್ರ ಇಲ್ಲ. 1935ರಲ್ಲಿ ಜನತಾ ಅನ್ನುವಂತ ಒಂದು ಪತ್ರಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದರ ಫ್ರಂಟ್ ಪೇಜ್ ನಲ್ಲಿ ಒಬ್ಬನ ಬೇಡಿ ಹಾಕಿರ್ತಕ್ಕಂತ ಒಬ್ಬ ವ್ಯಕ್ತಿನ ಚಿತ್ರಣ ಹಾಕ್ತಾರೆ. ಬಾಬಾ ಸ್ಪೆಷಲ್ ಆಡಿಷನ್ ತರ್ತಾರ, ಒಂದು ವಿಶೇಷ ಅಂಕಣ ಹೊರಗೆ ತಂದ ಆ ಬೇಡಿ ಹಾಕಿದ ಒಂದು ಚಿತ್ರ ಬಾಬಾ ಸಾಹೇಬ್ ತಮ್ಮ ಪತ್ರಿಕೆಗಳು ಪ್ರಿಂಟ್ ಮಾಡ್ತಾರೆ. ಏ ಸೈಲೆಂಟ್ ಆಗಿರಿ, ಕೇಳಿರಲಿ. ಆ ಬೇಡಿಗಳನ್ನ ಕಳಿಸಿರುವಂತ ಒಂದು ಚಿತ್ರ ಹಾಕಿ ಅದಕ್ಕೆ ಬಾಬಾ ಸಾಹೇಬ್ರು ಟೈಟಲ್ ಬರೀತಾರ. ಶತಮಾನಗಳಿಂದ ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿರುವಂತ ಎಸ್ಸಿ ಎಸ್ಟಿ ಒಬಿಸಿ ಶೂದ್ರರಿಗೆ ಹಾಕಿರ್ತಕ್ಕಂತ ಬೇಡಿಯನ್ನ ನಾನು ಮುರಿದಿದ್ದೀನಿ, ಮುರಿಯವನಿದ್ದೀನಿ, ಇವರನ್ನ ಸರ್ವ ಸ್ವತಂತ್ರನಾಗಿ ಮಾಡವನಿದ್ದೀನಿ. ಇನ್ಯಾವತ್ತು ಇವರು ಗುಲಾಮರಲ್ಲ, ಇವರು ಸ್ವತಂತ್ರವಾಗಿ ಹಾರಾಡುವಂತ ಪಕ್ಷಿಗಳಂತೆ ಇವರು ಬದುಕಬಹುದು ಅಂತ ಬಾಬಾ ಸಾಹೇಬ್ರು ತಮ್ಮ ಪತ್ರಿಕೆಗಳಿಗೆ ಬರೀತಾರೆ. ಅಂದ್ರೆ ನಾ ಸ್ವತಂತ್ರ ಆಗಿದ್ದೀವ? ಖಂಡಿತ ಇಲ್ಲ. ಇವತ್ತಿಗೂ ಒಂದು ಪಕ್ಷದ ಗುಲಾಮರಾಗಿದ್ದೀವಿ, ಇವತ್ತಿಗೂ ಜೀತದ ಆಳುಗಳಾಗಿದ್ದೀವಿ, ಇವತ್ತಿಗೂ ನಮ್ಮ ಮನುಷ್ಯನೊಳಗಡೆ ನಾವು ಸ್ವತಂತ್ರ ತಂದ್ಕೊಂಡಿಲ್ಲ. ಎಲ್ಲೇ ಹೋಗ್ರಿ, ಏನೇ ಮಾಡಿದ್ರು ಮತ್ತೋಗಿ ಗೌಡ್ರೆ ಕುಲಕರ್ಣಿ ಅವರೇ, ನನ್ನ ಆ ಪಕ್ಷ ನಂದು ಈ ಪಕ್ಷ ಇರ್ಲಕ್ಕ ಬೇಡ ಅಂತ ಇಲ್ಲ. ನೀವು ಸ್ವತಂತ್ರವಾಗಿ ಬದುಕಬೇಕನ್ನುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಇತ್ತಲ್ಲ, ಅದಕ್ಕೆ ತಣ್ಣೀರು ಯಾರಾದ್ರೂ ಹೆಚ್ಚಿದ್ರೆ ನಾವೇ ಅದಕ್ಕೆ. ಇವತ್ತು ಸಂವಿಧಾನ ಅಪಾಯದಲ್ಲಿದೆ, ಅದ್ರ ಬಗ್ಗೆ ನಮಗೆ ಚಿಂತೆ ಇಲ್ಲ. ಇವತ್ತು ದೇಶದಲ್ಲಿ ಕೋಮು ಗಲಭೆಗಳು ಹೇಳ್ತಾ ಇದಾವ, ಅದ್ರ ಬಗ್ಗೆ ನಮಗೆ ಅದ್ರ ಬಗ್ಗೆ ವಿಷಯ ನಮಗೆ ಬೇಕಾಗಿಲ್ಲ. ಇವತ್ತ ಸಂವಿಧಾನ ವಿರೋಧಿ ಕಾಯ್ದೆಗಳು ಸುಮಾರು 72 ಸಂಸ್ಥೆಗಳನ್ನು ಖಾಸೀಕರಣ ಮಾಡಿದ್ರಲ್ಲ, ಅದೇ ನಮ್ಮ ಅಪ್ಪನ ಆಸ್ತಿಯನ್ನು ನಮಗೇನ್ ಸಂಬಂಧನೋ ಅಂತೇಳಿ ನಾವು ಈ ವಿಚಾರದಾಗ ಕುತ್ಕೊಂಡಿದ್ದೀವಿ. ಅದಕ್ಕೆ ಒಂದ್ ಮಾತು ನಿಮ್ಮನ್ನು ಹೇಳ್ತೀನಿ ಕೊನೆಯದಾಗಿ, ದೇಶಭಕ್ತಿ ಅಂದ್ರೆ ಏನು? ದೇಶಭಕ್ತಿ ಅಂದ್ರೆ ಕಲ್ಲು ಮಣ್ಣು ಗಿಡ ನದಿ ಜೆಂಡಾ ಕಂಬ ಅಥವಾ ಒಬ್ಬ ವ್ಯಕ್ತಿ ಇದಲ್ಲ. ದೇಶಭಕ್ತಿ ಅಂದ್ರೆ ದೇಶದಲ್ಲಿರುವಂತ ಜನ, ಜನರ ಹಕ್ಕುಗಳು, ಜನರಿಗೆ ಸಮಾನತೆ, ಜನರಿಗೆ ಸಮಾನವಾದಂತ ಆರ್ಥಿಕತೆ, ಎಲ್ಲರಿಗೂ ಶಿಕ್ಷಣ, ಎಲ್ಲರಿಗೂ ಭೂಮಿ, ಎಲ್ಲರೂ ಪ್ರೀತಿ ಆದರ ಗೌರವದಿಂದ ಬದುಕುವಂತ ದೇಶವೇ. ಆ ರೀತಿ ದೇಶ ನಿರ್ಮಾಣ ಅಂದ್ರೆ ಅದು ನಿಜವಾದ ದೇಶಭಕ್ತಿ. ಈ ಜೆಂಡಾ ಒಳಗ ದಂಡ ಒಳಗಿರ್ತಕ್ಕಂಥ ದೇಶಭಕ್ತಿ ಅಲ್ಲ ಇದು. ಇದು ನಾಟಕ ಕಂಪನಿ ಅಂತಾರೆ ಇದಕ್ಕೆ. ಇದಕ್ಕೆ ನಾಟಕ ಕಂಪನಿ, ಓಟಿಗಾಗಿ ಜಗಳಕ್ಕಾಗಿ ಬಂದು ನಿಮ್ಮನ್ನ ಟೆಂಪ್ ಮಾಡುವಂತದ್ದು ಆ ದೇಶಭಕ್ತಿ ನಮ್ಗೆ ಬೇಕಾಗಿಲ್ಲ. ಈ ದೇಶದಲ್ಲಿ ಇರುವಂತ ಪ್ರಾಮಾಣಿಕತೆ, ಸಂವಿಧಾನವನ್ನ ಸಮರ್ಪಣೆ ಮಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ನಾನು ಇಷ್ಟು ಕಷ್ಟಪಟ್ಟು ಇಂಥ ಒಂದು ಒಳ್ಳೆ ಸಂವಿಧಾನವನ್ನು ನಿರ್ಮಾಣ ಮಾಡಿದ್ದೀನಿ, ಆದ್ರೆ ಇದನ್ನ ರೂಲ್ ಮಾಡುವಂತ ಜಾಗದಲ್ಲಿ, ಇದನ್ನ ಜಾರಿ ಮಾಡುವಂತ ಜಾಗದಲ್ಲಿ ಯಾರಾದರೂ ಕೆಟ್ಟ ಜನ ಹೋಗಲು ಕೂತ್ರ ಅಂದ್ರೆ ಈ ದೇಶಕ್ಕೆ ಕೆಟ್ಟದಾಕತಿ, ಒಳ್ಳೇದಂತೂ ಆಗ ಸಾಧ್ಯ ಇಲ್ಲ. ಅಥವಾ ಒಂದು ದೇಶದ ಯಾವುದೇ ಸಂವಿಧಾನ ಎಷ್ಟೇ ಕೆಟ್ಟಿದ್ರು ಅಲ್ಲಿ ಒಳ್ಳೆ ಜನ ಹೋಗಿ ಕೂತ್ರ ಅಂದ್ರೆ ಆ ದೇಶಕ್ಕೆ ಒಳ್ಳೇದಾಕತಿ ಅನ್ನುವಂತ ಮಾತನ್ನ ಬಾಬಾ ಸಾಹೇಬ್ರು ಹೇಳಿದ್ರು. ಅದೇ ಪ್ರಕಾರ ನಮ್ಮ ದೇಶದ ಸಂವಿಧಾನ ಜಗತ್ತಿಗೆ ನಂಬರ್ ಒನ್ ಸಂವಿಧಾನ ಇದ್ರೂ ಕೂಡ ಅಲ್ಲಿ ರೂಲ್ ಮಾಡುವಂತ ಜಾಗದಲ್ಲಿ ನಾಲ್ಕರು ಹೋಗಿ ಕೂತಿದ್ದಾರ. ಅವರು ತಮಗೆ ಎಷ್ಟು ಫ್ಯಾಕ್ಟ್ರಿ ಅದು, ಎಂಎಲ್ಎ ಆದ ನಂತರ ಅವ್ರು ಲೆಕ್ಕ ಹಾಕೋದ್ರೆ ನಾನು ಇನ್ನು ಒಂದು ಫ್ಯಾಕ್ಟ್ರಿ ಕಟ್ಟಿದ್ನಿ, ಶುಗರ್ ಫ್ಯಾಕ್ಟ್ರಿ ಒಂದು ಕಟ್ಟೀನಿ, ಸಿಮೆಂಟ್ ಫ್ಯಾಕ್ಟ್ರಿ ಒಂದು ಕಟ್ಟೋದಿನಿ, ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಮಾಡೋದಿನಿ, ಗ್ಯಾಸ್ ಏಜೆನ್ಸಿ ಮಾಡೋದಿನಿ. ತಮ್ಮ ಬಗ್ಗೆ ಹೇಳಿದ್ರಲ್ಲ ಅವರು ರಾಜಕೀಯ ಮೀಸಲಾತಿ ಒಳಗಡೆ ಯಮನಪ್ಪ ಗುಣದೊಳಗೆ ಕೊಟ್ರೆ ಒಬ್ಬ ರಾಜ ಹಾಕೋ ತೊಕ್ಕಣ, ಆದ್ರೆ ಎಲ್ಲಾ ಕ್ಷೇತ್ರದೊಳಗಡೆ ಮೀಸಲಾಸಿದ್ರೆ ಎಲ್ಲರೂ ರಾಜ್ಯರ ಆಗ್ತೀರಿ ಅನ್ನುವಂತ ಮಾತು. ಇವ್ರಿಗೆ ನೀವು ಹೋಟ್ ಹಾಕುವಂತ ಓಟನ್ನು ತೆಗೆದುಕೊಂಡು ನೀವು
ಸಾಮಾನ್ಯವಾಗಿ ಆಲೋಚನೆ ಮಾಡಿ 20 ವರ್ಷದ ಹಿಂದೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ನೀವು ವೋಟ್ ಹಾಕಿರಿ ಅವನ ಎಂಎಲ್ಎ ಮಾಡಿದಿರಿ ಎಲ್ಲಾ ಕ್ಷೇತ್ರಗಳು ಆಗಿರುತ್ತದೆ 20 ವರ್ಷ ಆದ ನಂತರ ನೀವು ವೋಟ್ ಹಾಕಿದವರು ಎಲ್ಲಿದಿರಿ ಅದೇ ಅದಾ ಮನಿ ಅದೇ ಹೊಲ ಅದೇ ಕೆಲಸ ಅದೇ ಬರ್ತನ ಆದ್ರೆ ವೋಟ್ ಹಾಕಿ ಎಂಎಲ್ಎ ಆಗಿರತಕ್ಕಂತ ವ್ಯಕ್ತಿ ದೊಡ್ಡ ಬಂಗಲೆ ದೊಡ್ಡ ಕಾರು ದೊಡ್ಡ ಭೂಮಿ ದೊಡ್ಡ ಒಂದು ಆಸ್ತಿವಂತ ಆಗಿಬಿಡತನ ಹೆಂಗದ ಅವನಿಗೆ ಪಗಾರ ಎಷ್ಟೈತಿ ಅವನ ರೊಕ್ಕ ಎಲ್ಲಿ ಬರುತ್ತೆ ಅಂದ್ರೆ ನಿಮ್ಮ ಹಣ ನಿಮ್ಮ ತೆರಿಗೆ ಹಣದಲ್ಲಿ ದೋಚಿ ಅವೆಲ್ಲ ತಾವು ದುಡ್ಡು ಮಾಡ್ಕೊಂಡು ಹೊರಟರ ಅದಕ್ಕೆ ನಾವು ಕೇವಲ ವೇದಿಕೆ ಮಾಡೋದರಿಂದ ಭಾಷಣ ಮಾಡೋದರಿಂದ ಒಂದಾದರೆ ಸಾಧ್ಯ ಇಲ್ಲ ಮಾನ್ಯ ಸಿದ್ಗೋನಿ ಅವರು ಇವತ್ತು ನಾನು ಹೆಮ್ಮೆಯಿಂದ ಅವರನ್ನ ಅವರಿಗೆ ಒಂದು ಜೋರಾಗಿ ಚಪ್ಪಾಳೆ ಹೊಡೆ ಸಿದ್ಗೋನಿ ಅವರಿಗಾಗಿ ಯಾಕಂದ್ರೆ ಒಂದು ಗಾಣಿಗೆ ಸಮಾಜದಲ್ಲಿ ಹುಟ್ಟಿ ನಾನು ಅಸ್ಪೃಶ್ಯ ನಾನು ಓಬಿಸಿ ಸಮಾಜದವನು ಅಂತ ಒಪ್ಪಿಕೊಳ್ಳುವಂತ ಎದೆಗಾರಿಕೆ ಇದೆಯಲ್ಲ ಅದು ಬಹಳ ಜನರಿಗೆ ಬಂದಿಲ್ಲ ಅದಿನ್ನು ಅವರಿಗೆ ಎದೆಗಾರಿಕೆ ಬಂದತಿ ಅವರಿಗೆ ಎದೆಗಾರಿಕೆಗಾಗಿ ಇನ್ನೊಂದು ಚಪ್ಪಾಳೆ ಹೊಡೆ ಇನ್ನೊಂದ್ಸಲ ಅವರಿಗೆ ವಾಸ್ತವ ಅದು ಬ್ರಾಹ್ಮಣರ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಇವತ್ತು ಅದೊಂದು ಸತ್ಯ ಹೇಳಿಬಿಡ್ತೀನಿ ನಿಮಗೆ ಅದೊಂದು ಸತ್ಯ ನಿಮ್ಗೆ ಬಯಲಾಗಬೇಕು ಬ್ರಾಹ್ಮಣರ ಚಾತುರ್ವರ್ಣ ವ್ಯವಸ್ಥೆಯಲ್ಲಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಯಾರವರು ಬ್ರಾಹ್ಮಣರು ವೈಶ್ಯ ಬ್ರಾಹ್ಮಣರು ಕ್ಷತ್ರಿಯ ಬ್ರಾಹ್ಮಣರು ಶೂದ್ರರು ಯಾರು ಶೂದ್ರರು ಯಾರಂದ್ರೆ ಇವತ್ತಿನ ಓಬಿಸಿಗಳು ನೀವೆಲ್ಲ ಶೂದ್ರರು ನೀವು ಗಾಬರಿಕಿರಿ ಈಗ ನಾವು ಶೂದ್ರ ಅಂದ್ರೆ ನೀವು ಯಾರಿ ಅದು ನೀವು ನಮಗ್ ಶೂದ್ರ ಇರ್ತಿರಲ್ಲ ನಾವು ಶೂದ್ರ ಅಂದ್ರೆ ನೀವು ಯಾರಿ ಅಂದ್ರೆ ನಾವು ಅತಿ ಶೂದ್ರರು ಲೆಕ್ಕಕ್ಕಿಲ್ಲ ಆಟಕ್ಕಿಲ್ಲ ಊರು ಹೊರಗಡೆ ಊರು ಒಳಗಡೆ ನೀವು ಅವ್ರ ಕಡೆ ಕೆಲಸ ಮಾಡುವಂತವ್ರು ನೀವು ಶೂದ್ರರು ನಾವ್ಯಾರಂದ್ರೆ ಅತಿ ಶೂದ್ರನು ಏ ಅವ್ರು ಊರೊಳಗೆ ಬರಿಸ್ಕೊಂಡ್ಬಿಡ್ರಿ ಅವ್ರನ್ನ ಊರು ಹೊರಗಿಡ್ರಿ ಅವ್ರನ್ನ ಯಾಕಂದ್ರೆ ಈ ದೇಶದ ರಾಜರಿದ್ದೀವಲ್ಲ ನಾವು ನಮ್ಮ ಆಸ್ತಿ ಎಲ್ಲ ಕಬಳಿಸಿಕೊಂಡು ಹೊರ ನಾವು ಕೇಳಲಾರ್ದಾಗ ನಮ್ಮ ಕೈಗೆ ಬೇಡಿ ನಮ್ಮ ಮೈಂಡಿಗೆ ಬೇಡಿ ಹಾಕಿ ಊರು ಒಳಗಡೆ ಇಟ್ಟು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಕೊಳ್ಳ ಒಂದು ಪಟ್ಟಿ ಕಟ್ಕೊಂಡು ಹಿಂದೊಂದು ಕಸಬರಿಗೆ ಕಟ್ಕೊಂಡು ಕೈಯಾಗ ಒಂದು ತಾಕೊಂಡು ಡನಾಡನಾಡ ಬಡ್ಕೊಂಡು ಬರ್ಬೇಕು 1 ಗಂಟೆ ಕೇಕ್ ಬರ್ಬೇಕಂದ್ರೆ ನಮ್ಮ ಬಿಸಿಲು ನಮ್ಮ್ಯಾಗ ಬೀಳ್ಬೇಕು ನಮ್ಮ ಉಗುಳು ಬಂದ್ರೆ ನಮ್ಮ ಪಟ್ಟಾನ ಉಗುಳ್ಬೇಕು ನಾವು ಹೆಜ್ಜೆ ನಡ್ಕೋತ ಹೋದ್ವಿ ಅಂದ್ರೆ ಹಿಂದೆ ಕಸಬರಿಗೆ ಹೆಜ್ಜೆ ಅಳಿಸ್ಕೋತ ಬರ್ಬೇಕು ತಾಟ್ ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಾಗ್ಬೇಕು ನಾವು ಬರತನತೆ ಬಂದ ಹೊಲೆಯ ಕುತ್ಕೋರಿ ಬಾಗಲ ನಾವು ಬಂದು ಮಂಡಿಗ ಹಚ್ಚಿ ಊರಿ ಯಪ್ಪ ನನ್ನ ಮಗಟ್ ಆರಾಮ್ ತಪ್ಪೈತಿ ಒಂದಿಟ್ ಔಷಧ ಕೊಡ್ರಿ ಅಂದಾಗ ಅವ್ರು ದೂರಿಂದ ಹೋಗ್ಯವ್ರಿ ಬ್ರಾಹ್ಮಣರು ತಗೋರ್ ನಡಿ ನಡಿ ಕಡೆ ಅಂತೇಳಿ ಆ ಬಂದು ಹೋದ ಬಳಿಕ ಎಲ್ಲ ಊರು ಮಂದಿಯಲ್ಲಿ ನೀರು ಹೊಡೆದು ಮತ್ತೆ ಸ್ವಚ್ಛ ಮಾಡಿ ನೋಡ್ರಿ ಜಗತ್ತಿನ ಇತಿಹಾಸದಲ್ಲಿ ಮನುಷ್ಯ ಸ್ಪರ್ಶ ಸ್ಪರ್ಶ ಅಂದ್ರೆ ಗೊತ್ತಾಗತ್ತಲ್ಲ ಮನುಷ್ಯ ಮುಟ್ಟೋದ್ರಿಂದ ಮೈಲಿ ಯಾಕತೆ ಅಂತೇಳಿ ಜಗತ್ತಿನ ಇತಿಹಾಸದಲ್ಲಿ ಈ ಆವಿಷ್ಕಾರ ಯಾವಾಗ ಕಂಡಿಡಿದ್ರೆ ಅದನ್ನ ಭಾರತೀಯರು ಮಾತ್ರ ಮನುಷ್ಯ ಸ್ಪರ್ಶದಿಂದ ಮೈಲಿ ಯಾಕೆ ಸಾಧ್ಯ ಐತೆ ಹಾಗಂದ್ರೆ ಜ್ವಾಳ ಯಾರು ಬೆಳೀತಾರೋ ಬೆಳಿ ಯಾರು ಬೆಳೀತಾರೋ ನೀವು ಹಾಕೊಂಡ ಗೊಬ್ಬರ ಯಾರು ತಯಾರು ಮಾಡ್ತಾರೋ ಪ್ರತಿಯೊಂದನ್ನ ಅವಲೋಕನ ಮಾಡ್ರಿ ನೀವು ಬ್ಲಡ್ ಬ್ಯಾಂಕ್ ಹೋಗ್ತೀರಿ ಆರಾಮ ತಪ್ಪಿರ್ತೈತಿ ಯಾರ್ದೋ ಬ್ಲಡ್ ಇರ್ತೈತಿ ಅದ್ರ ಮೇಲೆ ಜಾತಿ ಬರ್ತಿರ್ತೈತೆ ಇಲ್ಲ ಈ ರೀತಿ ವ್ಯವಸ್ಥೆ ನಾವು ಊರು ಹೊರಗಡೆ ನಮ್ಮನ್ನ ಈ ಚಾತುರ್ವರ್ಣ ಪದ್ಧತಿ ನೀವಲ್ಲ ಈ ಜಾತಿಯರ ಮನೋವಾದಿಗಳನ್ನ ಅವರು ತಯಾರು ಮಾಡ್ತಾರ ಅದನ್ನ ಆ ಯಾರಿಗೆ ಹಿಂದೆ ಕಸಬರಿ ಕಟ್ಟಿರ್ತಾರಲ್ಲ ಸೊಂಟಕ್ಕೆ ಇದು ಇದಕ್ಕೆ ಕೇಳ್ರಿ ಇದು ಮಜಾ ಇದು ಬೇರೆ ಐತಿ ಈಗ ಯಾರು ಸೊಂಟಕ್ಕೆ ಕಸಬರಿ ಕಟ್ಟಿರ್ತಾರಲ್ಲ ಆ ಸೊಂಟಕ್ಕೆ ಬಂದೂಕು ಕೊಟ್ಟವ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪೊಲೀಸ್ ಇನ್ಸ್ಪೆಕ್ಟರ್ ಹುದ್ದೆ ಕೊಡ್ತಾರ ಬಂದೂಕು ಬರುತ್ತೆ ಸೊಂಟಕ್ಕೆ ಯಾರು ಕೊಳ್ಳಾಗ ಪಟ್ಟಿ ಕಟ್ಕೊಂಡಿರ್ತಿಲ್ಲ ಅವ್ರ ಕೊಳ್ಳಾಗ ಟೈ ಕಟ್ಟಿದವ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏ ಆ ರಸ್ತೆ ಮೇಲೆ ನಡಿಬಾರ್ದು ನಿನ್ ಹೆಜ್ಜೆ ಮೂಡಿದ್ರೆ ನೀನು ಅವ್ ಅಪವಿತ್ರ ಕದಿದ್ರಲ್ಲ ಅದ ರಸ್ತೆ ಮೇಲೆ ಕೆಂಪು ಲೈಟ್ ಹಚ್ಕೊಂಡು ಗುಟ್ಟದ ಕಾರ ಮ್ಯಾಗ ಬೋಮ ಬೋಮ ತಡ್ಡಾಡಂಗ್ ಮಾಡಿದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದು ಈ ಭಾರತ ದೇಶದ ಇತಿಹಾಸ ಅದರೊಳಗೆ ನಾವು ಅಷ್ಟೇ ಅಲ್ಲ ಎಸ್ಸಿ ಎಸ್ ಟಿಗಳು ಅಷ್ಟೇ ಅಲ್ಲ ಈ ದೇಶದ ಮೂಲ ನಿವಾಸಿಗಳು ಎಲ್ಲರೂ ಬರ್ತೀರಿ ಅದಕ್ಕೆ ನಮಗೂ ನುಕ್ಸಾನ ಇಲ್ಲ ನಾವು ಜಾತಿ ಮಾಡಂಗಿಲ್ಲ ನಮ್ಮ ಬಾಬಾ ಸಾಹೇಬ್ರು ನಮ್ಮ ಜಾತಿ ಹುಟ್ಟಿದಾರೆ ಅಷ್ಟೇ ಅವ್ರೇನ್ ನಿಮ್ಕಿಂತ ನಮಗೆ ಸ್ಪೆಷಲ್ ಕೊಟ್ಟಿಲ್ಲ 52% ನಿಮಗೆ ನುಕ್ಸಾನ್ ಐತಿ ನಮಗೂ ನುಕ್ಸಾನ ಇಲ್ಲ ಯಾಕೆ ನುಕ್ಸಾನ್ ಇಲ್ಲ ಅಂದ್ರೆ ನಾವು ಹುಂಗ್ರು ಇವತ್ತಿಗೂ ಮತ್ತೆ ಗುಲಾಮಗಿರಿ ಮಾಡಕ್ಕೆ ಚಾಕರಿ ಮಾಡಕ್ಕೆ ತಯಾರಿದೀವಿ ನಾವು ಅದೇನು ದೊಡ್ಡ ಕೆಲಸ ಅಲ್ಲ ಆದ್ರೆ ನೀವು 100 ಎಕರೆ ಆಸ್ತಿ ಗಳಿಸಿದವರು ಪ್ರತಿಷ್ಠೆ ಗಳಿಸಿದವರು ನೀವು ಎಲ್ಲರೂ ಬಹಳ ಜಾಗೃತಿ ಆಗಿರ್ಬೇಕು ನೀವು ನಾವು ಸೇರಿದ್ರೆ ಹೊಸ ಶಕ್ತಿ ಉದ್ಭವ ಆಗತ್ತೆ ಹೊಸ ಶಕ್ತಿ ಆಕತಿ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಗತ್ತೆ ನೋಡಿ ಇವತ್ತು ನಾ ಇಲ್ಲಿ ಮಾತಾಡಕತ್ತೀನಿ ಇದನ್ನ ಯಾರು ನನ್ನ ಹಕ್ಕು ಕೊಟ್ಟಿಲ್ಲ ಆರ್ಟಿಕಲ್ 19 ಆರ್ಟಿಕಲ್ 19 ವಾಕ್ ಸ್ವಾತಂತ್ರ್ಯ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ ಆ ಸ್ವಾತಂತ್ರ್ಯ ಪ್ರಶ್ನೆ ಮಾಡುವಂತ ಹಕ್ಕು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವಂತ ಹಕ್ಕು ಅವ್ರ ತಪ್ಪುಗಳನ್ನ ಎತ್ತಿ ತೋರಿಸುವಂತ ಹಕ್ಕು ಓಪನ್ ಆಗಿ ಸಭೆ ಸೇರುವಂತ ಹಕ್ಕು ಮಾತನಾಡುವಂತ ಹಕ್ಕು ನಾನು ಕೊಟ್ಟಿದ್ದಾರಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬೇರೆ ಯಾರು ಕೊಟ್ಟಿಲ್ಲ ಇದನ್ನು ಇನ್ನೂ ಒಂದು ಹೇಳ್ತೀನಿ ಮುಗಿಸ್ತೀನಿ ಯಾಕಂದ್ರೆ ಬ್ಯಾಸ ನಾನು ಸ್ವಲ್ಪ ಸ್ಲೋ ತಗೊಂಡಿವತ್ತೆ ಯಾಕೋ
ಇನ್ನೊಂದೇನ್ ವಿಶೇಷ ಅಂದ್ರೆ ಶತಶತಮಾನಗಳಿಂದ ನೀವೆಲ್ಲ ಧಾರಾವಾಹಿ ನೋಡ್ತಾ ಇದ್ರಿ. ಏ ಹುಡುಗರು ಯಾರು ಮತ್ತೆ ಬಿಡ್ರಿ, ಏಯ್ ತಮ್ಮ ಸಂಕೋನ ಧಾರಾವಾಹಿ ನೋಡ್ತಾ ಇದ್ದೀರಿ. ಈ ಮನೋವಾದ ಧರ್ಮ ಅಥವಾ ಹಿಂದೂ ಧರ್ಮ ಏನ್ ಮಾಡುತ್ತೆ ಹೆಣ್ಣು ಮಕ್ಕಳನ್ನ ಅಂದ್ರ, ಹೆಣ್ಣು ಮಕ್ಕಳನ್ನ ಇದು ಎಲ್ಲರೂ ಒಪ್ಕೊಳ್ಬೇಕು, ಎಲ್ಲರೂ ಮನೆಯೊಳಗೆ ಇದ್ದಿದ್ದ ಪದ್ಧತಿ ಇದು. ಹೆಣ್ಣು ಮಕ್ಕಳು ಕೇವಲ ನಮ್ಮ ಮಕ್ಕಳ ಅಡಿಯುವಂತ ಮಷಿನ್ಗಳವರು. ಮನೆಯೊಳಗಡೆ ಮಕ್ಕಳ ಹಿಡಿಬೇಕು, ಚಲೋ ಅಡಿಗೆ ಮಾಡಿ ಹಾಕಬೇಕು, ನಮ್ಮ ಮನೆಯೊಳಗೆ ಕಸ ಮುಸುರಿ ಮಾಡಬೇಕು, ಮನೆ ಬಿಟ್ಟು ಎಲ್ಲಿ ಹೊರಗೆ ಹೋಗುವಂಗಿಲ್ಲ. ಇದು ಶತಶತಮಾನಗಳಿಂದ ನಡೆದುಕೊಂಡು ಬಂದಿರತಕ್ಕಂತ ಪದ್ಧತಿ ಇದು. ಬಾಬಾ ಸಾಹೇಬ್ರು ಏನ್ ಮಾಡ್ತಾರೆ ಅಂದ್ರ, ತಮ್ಮ ತಾಯಿನ ನೋಡ್ತಾರ, ತಮ್ಮ ಅತ್ತೆಮನ್ನ ನೋಡ್ತಾರ, ತಮ್ಮ ತಂಗಿಗಳನ್ನ ನೋಡ್ತಾರ. ಅವಾಗೆಲ್ಲ ಸಣ್ಣ ಸಣ್ಣ ವಯಸ್ಸಿನ ಮದುವೆ ಮಾಡಿಕೊಡೋದವ್ರ ಕಷ್ಟಗಳನ್ನು ನೋಡಿ ಈ ದೇಶದಲ್ಲಿ ಇರುವಂತಹ ಎಲ್ಲ ಹೆಣ್ಮಕ್ಳಿಗೆ ಇದೇ ಪರಿಸ್ಥಿತಿ ಐತಿ. ಇವರ ಪರಿಸ್ಥಿತಿಯನ್ನ ಬದಲು ಮಾಡಬೇಕು. ಯಾವ ರೀತಿ ಇವ್ರು ಇಷ್ಟ ಗಂಡು ಮಕ್ಕಳು ಆ ರೀತಿ ಕೂಡ ಒಬ್ರು ಸ್ಟೇಜ್ ಮೇಲೆ ಕುಂಡಿರ್ಬೇಕಾದ್ರೆ ಬಾಬಾ ಸಾಹೇಬ್ರು ಕಲಿಸ್ಕೊಂಡಿಕ್ ಪ್ರಾರಂಭ ಮಾಡ್ತಾರ. ಅದರ ಪ್ರತಿಫಲವಾಗಿ ಹಿಂದೂ ಕೋಡ್ ಬಿಲ್ ಅನ್ನುವಂತ ಒಂದು ವರದಿಯನ್ನು ರೆಡಿ ಮಾಡ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವರದಿ ರೆಡಿ ಮಾಡಿ ಅವತ್ತಿನ ಪ್ರಧಾನಮಂತ್ರಿ ಅವರಿಗೆ, ನೆಹರು ಪ್ರಧಾನಮಂತ್ರಿ ಹತ್ರ ವರದಿ ಕೊಡ್ತಾರ. ಕೊಟ್ಟ ಬಳಕ ದೊಡ್ಡ ದನಿ ಚಲೋ ಆಗಿಬಿಡ್ತೈತಿ. ಏ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತಲೆ ಕೆಟ್ಟೈತಿ, ಇದ ವರ್ಣನ ಅಂತಾರ. ಇದಕ್ಕಿಂತಲೂ ಅವಾಚ್ಯವಾಗಿ ಮಾತಾಡ್ತಾರೆ ಬಾಬಾ ಸಾಹೇಬ್ರಿಗೆ. ನಾವು ಶತಶತಮಾನಗಳಿಂದ ನಡೆದುಕೊಂಡು ಬಂದಿರತಕ್ಕಂತ ಪದ್ಧತಿ, ನಮ್ಮ ಹೆಣ್ಮಕ್ಳು ನಮ್ಮ ಲೆವೆಲ್ ಕುಂಡಿರ್ಬೇಕ, ನಮ್ಮ ಜೋಡಿ ಸಾಲಿ ಕಲಿಬೇಕನ್, ನೌಕರಿ ಮಾಡ್ಬೇಕನ್, ಪ್ರತಿ ಒಂದು ಹೆಣ್ಣು ಮಕ್ಕಳ ಬಗ್ಗೆ ಕೇಳರ್ನ ಸ್ಟಾರ್ಟ್ ಮಾಡ್ತಾರ. ಕೇಳರ್ನ ಸ್ಟಾರ್ಟ್ ಆದ ಬಳಿಕ ಏನದು ಬಾಂಬೆಯ ಬಹುಶಃ ನೆಹರು ಇದನ್ನು ಶಿವಾಜಿ ಪಾರ್ಕ್, ಬಾಂಬೆ ಶಿವಾಜಿ ಪಾರ್ಕ್ ಒಳಗಡೆ ಹಿಂದೂ ಮಹಾಸಭಾದ ಒಬ್ಬ ಅಧ್ಯಕ್ಷರು, ಸ್ವಾಮೀಜಿಗಳ ಅಧ್ಯಕ್ಷರು ಇರ್ತಾರ, 100,000 ಮಂದಿನ ಸೇರಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಒಂದು ಹೋರಾಟ ಮಾಡಿಬಿಡ್ತಾರೆ. ಬಾಬಾ ಸಾಹೇಬ್ರಿಗೆ ಹಿಂದೂ ಕೊಡಲು ಜಾರಿ ಮಾಡ್ತಾರೆ, ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡಲು ಅಜಿಬಾತ್ ನಮಗದು ಒಪ್ಪಿಗೆ ಇಲ್ಲ. ನಮ್ಮ ಹಿಂದೂ ಧರ್ಮ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡ್ಲಿಕ್ಕಿಲ್ಲ, ಅವ್ರ ನಮ್ಮ ಮನೆ ಒಳಗೆ ಇರಬೇಕು, ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದು. ಹೋರಾಟ ಕತ್ತಿ ಬಾಬಾ ಸಾಹೇಬ್ರು ಸೂಕ್ಷ್ಮವಾಗಿ ಗಮನಿಸಿ, ಯಾಕಂದ್ರೆ ಅವರು ಟೆಕ್ನಿಕಲಿ ಹೋಗೋರು, ಫಿಸಿಕಲ್ ಅವ್ರು ಎಂದೂ ಯಾವುದೇ ಹೋರಾಟ ಮಾಡಿಲ್ಲ. ಅದಕ್ಕೇನು ಮಾಡ್ತಾರ, ಮನೆ ಹಾಕುತ್ತೆ ಒಂದು ರಾಜೀನಾಮೆ ಪತ್ರವನ್ನು ಬರೀತಾರ. ಯಾವ ಸಂಪುಟದಲ್ಲಿ ನನ್ನ ಮಾತಿಗೆ ಬೆಲೆ ಇಲ್ಲವೋ ಅಥವಾ ನನ್ನ ವರದಿಗೆ ಮಾನ್ಯತೆ ಇಲ್ಲವೋ ಆ ಒಂದು ಸಂಪುಟದಲ್ಲಿ ನಾನು ಒಂದು ಕ್ಷಣ ಕೂಡ ಮುಂದುವರಲಿಕ್ಕೆ ನನಗೆ ಇಷ್ಟ ಇಲ್ಲ. ಮಾನ್ಯ ಪ್ರಧಾನಮಂತ್ರಿಗಳೇ, ನೀವು ಹಿಂದೂ ಕೋಡ್ ಬಿಲ್ ಅನ್ನ ಪಾಸ್ ಮಾಡದೆ ಹೋದ್ರೆ ನನ್ನ ರಾಜೀನಾಮೆಯನ್ನು ತೆಗೆದುಕೊಳ್ಳ್ರಿ ಅಂತ ಹೇಳಿ ರಾಜೀನಾಮೆಯನ್ನು ಕೊಟ್ಟು ಬಿಡ್ತಾರೆ. ರಾಜೀನಾಮೆ ಕೊಟ್ಟ ನಂತರ ಅದ ಫಸ್ಟ್ ಟೈಮ್ ಭಾರತ ದೇಶ ಸ್ವತಂತ್ರ ಆಗಿರ್ತದೆ. ಅನೇಕ ಬಾಬಾ ಸಾಹೇಬ್ರು ಸಂವಿಧಾನ ಸಮರ್ಪಣೆ ಮಾಡಿರ್ತಾರೆ. ಇದನ್ನ ಹಂಗ್ ಮಾಡಬೇಕು ಹಿಂಗ್ ಮಾಡ್ಬೇಕಂದ್ರೆ ಬಾಬಾ ಸಾಹೇಬ್ರ ಮೈಂಡ್, ಅವ್ರ ಬುದ್ಧಿಶಕ್ತಿ ಬಹಳ ಅವಶ್ಯಕತೆ ಇರುತ್ತೆ ಅವರಿಗೆ. ಇಂಥ ಸಂದರ್ಭದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜೀನಾಮೆ ಕೊಟ್ಟರೆ ನಮ್ಮ ಆಟ ನಡೆದಿಲ್ಲ ಅಂತೆ. ಅನಿವಾರ್ಯವಾಗಿ ಹಿಂದೂ ಕೋಡ್ ಬಿಲ್ ಒಪ್ಕೊಂಡಿದ್ದ ಕಾರಣ ಯಾರು ಬ್ಯಾಡ ಅಂತೇಳಿ ನೀವು ಅದನ್ನ ದೂರ ಮಾಡಿದ್ರು. ನಿಮ್ಮದೇ ಜಾತಿಯ ಇಂದಿರಾ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದು ನಿಮ್ಮಿಂದಲ್ಲ, ನನ್ನ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂತ ಹಿಂದೂ ಕೋಡ್ ಬಿಲ್ ಇಂದ. ಇವತ್ತು ನೀವು ಎಲ್ಲೇ ಇದ್ರಿ, ಯಾವುದೇ ಜಾತಿಯವರು, ಯಾವುದೇ ಧರ್ಮದವರು, ಯಾವುದೇ ಕಾಸ್ಟ್ ಇರಲಿ, ನಿಮ್ದು ಬ್ರಾಹ್ಮಣರಿರ್ಲಿ, ಲಿಂಗಾಯತರಿರ್ಲಿ, ದಲಿತರಿರ್ಲಿ, ಮುಸಲ್ಮಾನ್ ಬೇಕಾದವರು ಇರಲಿ, ನಿಮ್ಮ ಹೆಣ್ಣು ಮಕ್ಕಳು ಇವತ್ತು ಏನಾದರೂ ಶಾಲೆ ಕಲಿತು ನೌಕರಿ ಮಾಡಕತ್ತಾರ, ಉದ್ಯಮಿ ಆಗ್ಯಾರ, ರಾಜಕಾರಣಿ ಆಗ್ಯಾರ, ಏನೇ ಆಗಿದ್ರು ಅದಕ್ಕೆ ನನ್ನ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂತ ಹಿಂದೂ ಕೋಡ್ ಬಿಲ್ಲೇ ಕಾರಣ. ಇವತ್ತು ಹೆಣ್ಮಗಳು ಕೂಡ ಮಾನ್ಯ ಮೇತ್ರಿ ಮೇಡಮ್ ಅವರು ಇವತ್ತಿಲ್ಲಿ ಅಧಿಕಾರಿಗಳಾಗಿ ಕೂತಾರಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂತ ಹಿಂದೂ ಕೋಡ್ ಬಿಲ್ ಅನ್ನುವಂತ ಒಂದು ಬಿಲ್ಲು. ಇದನ್ನ ಕೊಟ್ಟು ಭಾರತ ದೇಶದ ಸರ್ವ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನ ಬಾಬಾ ಸಾಹೇಬ್ರು ಕೊಡ್ತಾರೆ. ಹಾಗಾದ್ರೆ ನೀವು ಒಮ್ಮೆ ಹೆಣ್ಣು ಮಕ್ಕಳು ಇಷ್ಟು ಸಾಲಿ ಕಲಿತೀರಿ, ನೌಕರಿ ಮಾಡಕತ್ತೀರಿ, PSI ಆಗಿದ್ದೀರಿ, ಏರ್ಫೋರ್ಸ್ ಆಗಿದ್ದೀರಿ, SC ಆಗಿದ್ದೀರಿ, DC ಆಗಿದ್ದೀರಿ, ರಾಜಕಾರಣಿಗಳಾಗಿದ್ದೀರಿ, ಉದ್ಯಮಿಗಳಾಗಿದ್ದೀರಿ, ನಿಮ್ಮ ಹಣೆ ಬರಕ್ಕೆ ಒಮ್ಮೆ ಆದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಕೊಡ್ಬಿಲ್ಲ ಅಂತ ಪುಸ್ತಕ ಓದದೆ ಹೋದ್ರು ಪರವಾಗಿಲ್ಲ, ಗೂಗಲ್ ನಲ್ಲಿ ಯೂಟ್ಯೂಬ್ ನಲ್ಲಿ ಬರ್ತೈತೆ ಅದು. ಹಿಂದೂ ಕೊಡ್ಬಿಲ್ಲ ಅಂದ್ರೆ ಏನಂತೆ, ಒಂದು ಸಲ ಬಾಬಾ ಸಾಹೇಬ್ರ ಇತಿಹಾಸವನ್ನ ಸರ್ಚ್ ಮಾಡ್ರಿ. ಮರುದೇಶ್ ನೀವು ಅವ್ರ ಫಾಲೋವರ್ಸ್ ಆಗ್ಲಿಕ್ಕಂದ್ರೆ ನಾನು ಈ ಭಾಷಣ ಮಾಡೋದನ್ನ ನಿಲ್ಲಿಸಿಬಿಡ್ತೀನಿ. ಬಾಬಾ ಸಾಹೇಬ್ರನ್ನ ಜಾತಿಗೆ ಸೀಮಿತ ಮಾಡಬೇಡ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ, ದೇಶಕ್ಕಾಗಿ ದುಡಿದವರು ಅವರು. ಅವರಿಗೆ ರಗಡ ಆಫರ್ಗಳು ಬರ್ತಾವ, ಧರ್ಮಾಂತರ ಆಗೋ ಸಂದರ್ಭದಲ್ಲಿ ಆಫರ್ಗಳು ಬರ್ತಾವ, ರಾಜಕೀಯ ಪಕ್ಷ ಕಟ್ಟು ಸಂದರ್ಭದಲ್ಲಿ ಆಫರ್ಗಳು ಬರ್ತಾವ, ಎಲ್ಲವನ್ನ ಎಡಗಾಲಿನಿಂದ ತಿರಸ್ಕಾರ ಮಾಡ್ತಾರೆ ಬಾಬಾ ಸಾಹೇಬ್ರು. ಇವತ್ತು ಅವರ ರಕ್ತದಲ್ಲಿ ಹುಟ್ಟು ನಾವು 500 ರೂಪಾಯಿ ನಮ್ಮ ಹುಟ್ಟು ಮಾರ್ಕೋತೀವಿ. 500 ರೂಪಾಯಿ ನಮ್ಮ ಬೆಲೆ ಅದ, ಹೊಟ್ಟಿನ ಬೆಲೆ. ಬಿರಿಯಾನಿಗಾಗಿ ನಮ್ಮ ಹೋಟ್ ಮಾರ್ಕೋತೀವಿ, ನಾಚಿಕೆ ಬರೋದಿಲ್ಲ ನಮಗೆ. ಯಾವುದೇ ಕಾರಣಕ್ಕೂ ನಾವು ನಮ್ಮ ಓಟನ್ನ ಮಾರಾಟ ಮಾಡಬಾರದು. ಹಕ್ಕಿನಿಂದ ಕೇಳುವಂತ ಓಟದ ಓಟ್ ಯಾಕೆ ಕೊಟ್ಟರ, ನೀವು ರಾಜರ ಕೊಟ್ಟರು, ನೀವು ಇನ್ನೊಬ್ಬನ ರಾಜ ಮಾಡಕ್ಕೆ 500 ರೂಪಾಯಿ ಮಾರಾಟ ಮಾಡ್ಕೋತೀರಿ. ಅದು ಅವ ಆ ಓಟ್ ತಗೊಂಡ 5 ವರ್ಷಕ್ಕ ನಿಮಗೆ ಕೊಟ್ಟ 500 ರೂಪಾಯಿ 5,000 ರೂಪಾಯಿ ಡಬಲ್ ಮಾಡ್ಕೊಂಡು 5 ಕೋಟಿ ರೂಪಾಯಿ ಮಾಡ್ಕೊಂಡು ಕರೆಕ್ಟಾಗಿ ಹೋಗ್ತಾನೆ. ಈ ರೀತಿ ಪರಿಸ್ಥಿತಿ ನಡೆದಿದೆ.
ಹಾಗಾಗಿ ನಾವೆಲ್ಲರೂ ಕೂಡ ಕೇವಲ ಭಾಷಣ ಸಂಘಟನೆ ಹೋರಾಟದಲ್ಲಿ ಭಾಗಿಯಾಗುವುದಕ್ಕಿಂತ ಪೂರ್ವದಲ್ಲಿ ರಾಜಕೀಯವಾಗಿ ರಾಜಕೀಯ ಶಕ್ತಿಯಾಗಿ ಓಟ್ ಬ್ಯಾಂಕ್ ಆಗಿ ನಾವು ಬದಲಾಗಬೇಕಾಗಿದೆ ಹಾಗಾಗಿ ಇವತ್ತು ನಾನು ಜಾಸ್ತಿ ಮಾತಾಡ್ನೆ ತನಸ್ತದೆ ಜಾಸ್ತಿ ಮಾತಾಡಿದ್ರೆ ಕ್ಷಮೆ ಇರಲಿ ತಪ್ಪಾದ್ರೆ ಕ್ಷಮೆ ಇರಲಿ ಅಂತ ಹೇಳ್ತಾ ನನಗೂ ಕೂಡ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಿರತಕ್ಕಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ವಿರಾಮ ಮಾಡ್ತೀನಿ ಜೈ ಭೀಮ್ ನಮೋ ಬುದ್ಧ ಜೈ ಪ್ರಭು